Ok. ನಾನು ನೋಡಿದೆ, ಟ್ರೈಲರ್ ನೋಡಿದೆ, ತುಂಬಾನೇ. ಹಾಯ್, ಎಲ್ರಿಗೂ ನಮಸ್ಕಾರ. ನಿರ್ಮಿಸುವ ಹಾಗೂ ಶ್ರೀಲೇಶ್ ಅವರು ನಿರ್ದೇಶನದ ವಿನು ಆಕ್ಟ್ ಮಾಡಿರೋ ಕತೆ ಚಿತ್ರ ಒಂದು ಟ್ರೈಲರ್ ನೋಡಿದೆ. ಸೊ ಈ ಟ್ರೈಲರ್ ಹಂಚಿಕೆ 18 ನಡೀತಾ ಇದೆ, ನಾನು ಬರಬೇಕಾಗಿತ್ತು. ಆದರೆ ನನಗೆ ಡಿ ಕೆ ಡಿ ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ನಾ ಏನು ಸುಳಿ ಆಯ್ತಿಲ್ಲ, ಯಾಕೆ ಅಲ್ಲಿ ತಪ್ಸ್ಕೊಂಡ್ಬಿಟ್ರೆ ಇಲ್ಲ. ಅದು ಐ ಹ್ಯಾವ್ ಡಿ ಕೆ ಡಿ ಶೂಟಿಂಗ್. ಏನು ಪ್ರಾಬ್ಲಮ್ ಅಂದರೆ, ಡಿ ಕೆ ಡಿ ಮಾರ್ನಿಂಗ್ ಶುರು ಆದರೆ ನೈಟ್ 11 ಗಂಟೆ 12 ಗಂಟೆವರೆಗೂ ಹೋಗುತ್ತೆ. ಅದಕ್ಕೆ ಪ್ರಾಮಿಸ್ ಮಾಡ್ಬಿಟ್ಟು ನಾನು ಮಿಡಿಲ್ 1 ಅವರ್ ಬಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾನು ಹೇಳಿದೆ, ಅದಕ್ಕೆ ಒಂದು ಬೈಟ್ಸ್ ಕೊಡಿ ಅಂತ ಅವರು ಶ್ರೀರಾಮ್ ಅವ್ರು ಹೇಳಿದ್ರು, ಅದಿನ್ನೂ ಅದೇ ಹೇಳಿದ್ರು. ಬಟ್ ನಾವು ಬರದೇ ಹೋದ್ರು ನಾವು ನಮ್ಮ ಮಗನ ಸಿನಿಮಾ ಬಂದು ಆಶೀರ್ವಾದ ಮಾಡೋದಕ್ಕಿಂತ ತಾವೆಲ್ಲದೆ ಆಶೀರ್ವಾದ ಮಾಡೋದು ದೊಡ್ಡ ವಿಷಯ. ನಮ್ಮ ಆಶೀರ್ವಾದ ಇದ್ದೇ ಇರುತ್ತೆ. ಇವಾಗ ಬೇಕಾಗಿರೋದು ನಮ್ಮ ಒಂದು ಪ್ರೋತ್ಸಾಹ ಇರುತ್ತೆ, ಒಂದು ಒಂದು ಏನಿರ್ತೀವಿ ನಾವು ಬ್ಯಾಕ್ ಒಂದು ಇದಕ್ಕೆ ಎಸ್ ಕಮಾನ್ ಕಮಾನ್ ಅಂತ ಮೆಚ್ಚ. ನಿಮ್ಮ ಆಶೀರ್ವಾದ ಆಗಲಿ, ನಿಮ್ಮ ಒಂದು ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಬ್ಲೆಸ್ಸಿಂಗ್ ಜಾಸ್ತಿ ಆಗಿರ್ಬೇಕು. ಸೊ ನಾನು ನೋಡಿದೆ, ಟ್ರೈಲರ್ ನೋಡಿದೆ, ತುಂಬಾನೇ ಅದ್ಭುತವಾದ. ನನಗೆ ಈ ಪಿಕ್ಚರ್ ಮೇಲೆ ಸ್ವಲ್ಪ ಯಾವಾಗಲೂ ಒಂದು ವಿಶೇಷವಾದ ಪ್ರೀತಿ. ಪೆಪ್ಪೆ ಟೈಟಲ್ ಒಂದು ಒಂದು ಅಟ್ರಾಕ್ಟಿವ್ ಆಗಿದೆ. ನನ್ನ ವಿನು ಬಂದ್ಬಿಟ್ಟು ಯೂಶನ್ ಅಂದ್ರೆ ಸಾಫ್ಟ್ ಆಗಿ ಕಾಣ್ತಾನೆ, ಬಟ್ ಅವನ ಹತ್ರ ಬಂದು ಈ ರೀತಿ ಒಂದು ರಫ್ ಆಗಿ ಮಾಡಿಸೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ನೋಡಿದ್ರೆ, ಐ ಥಿಂಕ್ ಈಸ್ ಇಟ್ ಲುಕ್ಸ್ ವೆರಿ ಡೈನಾಮಿಕ್, ವೆರಿ ಎನರ್ಜೆಟಿಕ್ ಆಗಿದೆ. ಆಮೇಲೆ ಅವನ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಎಲ್ಲಿ ಓವರ್ ಅಂತ ಅನ್ಸೋದಿಲ್ಲ. ಒಂದು ಒಂದು ಮಲಯಾಳಂ ಸಿನಿಮಾ ನೋಡಿದಂಗೆ ಆಗುತ್ತೆ. ಮಲಯಾಳಂ ಸಿನಿಮಾದಲ್ಲಿ ನೋಡಿದ್ರೆ ಅವ್ರು ಬಹಳ ಸಟಲ್ ಆಗಿ ಪ್ಲೇನ ತಗೊಂಡೋಗ್ತಾರೆ. ಶ್ರೀಲೇಶ್ ಅವರು ಐ ಥಿಂಕ್ ಅವ್ರ ಮ್ಯಾಕ್ಸಿಮಮ್ ವಿಷನ್ ಆಗಲಿ, ಅವ್ರ ಕ್ಯಾಮ್ರಾ ವರ್ಕ್ ಆಗಲಿ, ಆಮೇಲೆ ಮ್ಯೂಸಿಕ್ ಪೂರ್ಣ ಚಂದ್ರ ತೇಜಸ್ವಿನಿ ಅವರು ಬಹಳ ಅದ್ಭುತವಾಗಿ ಮಾಡಿದ್ರು. ಸೌಂಡಿಂಗ್ ತುಂಬ ಚೆನ್ನಾಗಿದೆ. ಬಹಳ ಒಂದು ಏನಂತೀವಿ, ಒಂದು ರೆಗ್ಯುಲರ್ ಸಿನಿಮಾ ಅಂದ್ರೆ ಬಹಳ ವಿಭಿನ್ನವಾದ ಸಿನಿಮಾಗ ಒಂದು ಮಾಡ್ದಂಗಿದೆ. ನಂಗೆ ಬಹಳ ಖುಷಿ ಆಯ್ತು. ಏನ್ ಅನ್ಸುತ್ತೆ, ಐ ಥಿಂಕ್ ದಿಸ್ ಫಿಲಮ್ ಎಲ್ಲರಿಗೂ ಅಟ್ರಾಕ್ಟ್ ಆಗುತ್ತೆ. ನನಗೆ ಫಸ್ಟ್ ಟ್ರೈಲ್ ನೋಡಿದ ತಕ್ಷಣ ತುಂಬ ಅಟ್ರಾಕ್ಟ್ ಆಗುತ್ತೆ. ನಾನು 100% ಸಿನಿಮಾ ನೋಡ್ಬೇಕಂತ ವೆಯ್ಟ್ ಮಾಡ್ತೇವೆ. ಇವಾಗಿಲ್ಲ, ಅವಾಗಿಂದ ನಾನು ಈ ಸಿನಿಮಾ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಅದು ಫಸ್ಟ್ ಒಂದು ಇದು ಬಿಟ್ಟಿದ್ರು, ಟೀಸರ್ ಬಿಟ್ಟಿದ್ರು. ಅವಾಗ ನೋಡಿದಾಗ ನನಗೆ ಬಹಳ ಅಟ್ರಾಕ್ಟ್ ಆಗಿತ್ತು. ಈ ಸಿನಿಮಾದ ಅಷ್ಟೇ, ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾನೆ. ಅದು ನೋಡಿದಂಗ ಎಲ್ಲ ಕ್ಯಾರೆಕ್ಟ್ ಪಾತ್ರಗಳು ಅಷ್ಟೇ, ಬರೋ ಪಾತ್ರಗಳು ಬಹಳ ವಿಶೇಷತೆಯಿಂದ ಒಂದು ಕಾಣ್ತಾ ಇದೆ. ಒಂದು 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 ವಿಮರ್ಶೆ ಇದೆ, ಒಂದು ಒಂದು ಥ್ರಿಲ್ಲಿಂಗ್, ಒಂದು ಕ್ರೈಮ್ಸ್ ಥ್ರಿಲ್ಲಿಂಗ್ ಸಸ್ಪೆನ್ಸ್ ಕಾಣ್ತಾ ಇದೆ. ಐ ಥಿಂಕ್ ಪೆಪ್ಪೆ ಸಿನಿಮಾದವರು ಎಲ್ಲ ಫುಲ್ ತಂಡಕ್ಕೂ ಒಳ್ಳೇದಾಗ್ಲಿ, ಆಲ್ ದಿ ಬೆಸ್ಟ್. ಅಂಡ್ ಬಹಳ ಒಳ್ಳೊಳ್ಳೆ ಕನ್ಸು ಕಟ್ಕೊಂಡು ಬರ್ತಾರೆ. ಐ ಥಿಂಕ್ ಆ ಕನ್ಸುಗಳನ್ನ ನಾವು ನನಸು ಮಾಡಬೇಕು, ನಮ್ಮ ಕರ್ತವ್ಯ. ಆಲ್ ದಿ ಬೆಸ್ಟ್ ಫಾರ್ ದ ಎಂಟೈರ್ ಟೀಮ್ ಆಫ್ ಪೆಪ್ಪೆ. ಗುಡ್ ಲಕ್.